ಹಲೋ ಎವ್ರಿವಾನ್, ಇದು ನನ್ನ ಸೆಕೆಂಡ್ ವೀಡಿಯೋ. ಇವತ್ತೊಂದು ಚಿಕ್ಕ ಪ್ರಾಜೆಕ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇದು ಹಳೆ ಕಾರ್ ಇತ್ತಲ್ಲ, ಹೋಂಡಾ ಸಿವಿಕ್, ಅದು ಬ್ಯಾಟ್ರಿ ಡೆಡ್ಡಾಗಿ ಹೋಗಿದೆ. ಸೊ ಮೊನ್ನೆ ವೀಕೆಂಡು ಅಮೆಝಾನಲ್ಲಿ ಇದು ಸ್ಪೋರ್ಟಬಲ್ ಬ್ಯಾಟ್ರಿ ಜಂಪರ್ ಕಿಟ್ ತೊಗೊಂಡೆ. ಸೊ ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ ಕಾರ್ ಹತ್ರ, ಜಂಪ್ ಸ್ಟಾರ್ಟ್ ಮಾಡೋಣ ಅಂತ. ಇದು ಚಿಕ್ಕ ವೀಡಿಯೋ ಇರುತ್ತೆ ಇವತ್ತು, ನೋಡೋಣ ಹೆಂಗೆ ಬರುತ್ತೆ ಅಂತ. ಅಪ್ಲೋಡ್ ಮಾಡಿದ್ಮೇಲೆ ಎಲ್ಲರಿಗೂ ಶೇರ್ ಮಾಡ್ತೀನಿ ಲಿಂಕ್. ಇದು ಮುಂದೆ ಪುಲ್ ಮಾಡ್ತಾಯಿದ್ದೀನಿ. ಇದು ಪೋರ್ಟಬಲ್ ಜಂಪ್ ಸ್ಟಾರ್ಟರ್. ಓಕೆ, ಇದು ಲೈಟು ಬ್ಲಿಂಕ್ ಆಗ್ತಾ ಇರ್ಬೇಕು, ಈ ಥರ ರೆಡ್ ಆ್ಯಂಡ್ ಗ್ರೀನ್ ಕಾಣಿಸ್ತಾ ಇದೆಯಾ? ಬ್ಲಿಂಕ್ ಆಗ್ತಾ ಇರೋದು ಆ ಥರ ಬ್ಲಿಂಕ್ ಆಗ್ತಾ ಇರ್ಬೇಕಂತೆ. ಫಸ್ಟು ರೆಡ್ಗೆ ರೆಡ್ ಹಾಕಬೇಕು ಆ್ಯಂಡ್ ಓಕೆ ರೆಡಿ. ಓಕೆ, ಇಟ್ ವರ್ಕ್. ಜಂಪ್ ಸ್ಟಾರ್ಟ್ ಆಯಿತು ಕಾರು. ದಿಸ್ ಥಿಂಗ್ ರಿಯಲಿ ವರ್ಕ್. ಕಾಂಪ್ಯಾಕ್ಟ್ ಜಂಪ್ ಸ್ಟಾರ್ಟರ್. ಸೊ ಕಾರ್ ನೋಡ್ತಾ ಇದ್ದೀರಲ್ಲ, ಸೊ ದಿಸ್ ರಿಯಲಿ ಡಿವೈಸ್, ಸ್ಮಾಲ್ ಡಿವೈಸು ಸಖತ್ತಾಗಿ ವರ್ಕ್ ಆಗುತ್ತೆ. ಇಷ್ಟೇ ಇರೋದು.